ನನ್ನ ಕವಿತೆಯ ಶೀರ್ಷಿಕೆ ಬಂದು ಬಿಕ್ಕಳಿಸಿ ಹೇಳುತ್ತಿವೆ ಕನಕಗಿರಿಯ ಸ್ಮಾರಕಗಳು. ಬಿಕ್ಕಳಿಸಿ ಹೇಳುತ್ತಿವೆ ಕನಕಗಿರಿಯ ಸ್ಮಾರಕಗಳು. ಶತಶತಮಾನಗಳ ಇತಿಹಾಸದ ಗಾರೆ ಶಿಲ್ಪಗಳು, ಶತಶತಮಾನಗಳ ಇತಿಹಾಸದ ಗಾರೆ ಶಿಲ್ಪಗಳು ಹೊಸದಾದ ಬಣ್ಣದ ಗೊಂಬೆಗಳ ಮುಂದೆ ತರುಲತೆಗಳಂತೆ ಹುರುಳಿ ಬಿಕ್ಕಳಿಸಿ ಹೇಳುತ್ತವೆ. ತರುಲತೆಗಳಂತೆ ಹುರುಳಿ ಬಿಕ್ಕಳಿಸಿ ಹೇಳುತ್ತವೆ. ತರತರ ಸಂಗೀತ ಮಿಡಿದ ಕಂಬಗಳು ದುರುಳರ ಕಲ್ಲು ಪರೀಕ್ಷೆಗೆ ನಲುಗಿ ಬಿಕ್ಕಳಿಸಿ ಹೇಳುತ್ತೇವೆ. ಶತ್ರುಗಳಿಗೆ ಎದೆಯೊಡ್ಡಿ ನಿಂತ ಕೋಟೆ ಎಂದು ಸಾಮಾನ್ಯರ ಮನೆಗಳಿಗೆ ಜಾಗ ಮಾಡಿಕೊಟ್ಟು ಪುಡಿಯಾಗಿ ಬಿಕ್ಕಳಿಸಿ ಹೇಳುತ್ತೇವೆ. ಸಾಮಾನ್ಯರ ಮನೆಗಳಿಗೆ ಜಾಗ ಮಾಡಿಕೊಟ್ಟು ಪುಡಿಯಾಗಿ ಬಿಕ್ಕಳಿಸಿ ಹೇಳುತ್ತೇವೆ. ಕಲ್ಲಿನ ತೇರುಗಳೆರಡು ಗೋರೆಯೊಳಗೆ ಮಣ್ಣಾಗುವ ಭಯದಲ್ಲಿ ನಿತ್ಯವೂ ನಲುಗುತ್ತಾ ಬಿಕ್ಕಳಿಸಿ ಹೇಳುತ್ತೇವೆ. ಪುಷ್ಪ ಗೋಪಿಕಾ ಜಯಂತಿ ತ್ರಿವೇಣಿ ನದಿಗಳಂತೂ ಮಲ ಮೂತ್ರ ಮೈಲಿಗೆ ನೀರಿಗೆ ಪುಣ್ಯದಿಂದ ಪಾಪದೆಡೆಗೆ ಬಿಕ್ಕಳಿಸಿ ಹೇಳುತ್ತೇವೆ. ನೂರಾರು ದೇಗುಲಗಳು ಎತ್ತರದ ಕಟ್ಟಡಗಳ ನಡುವೆ ಇತಿಹಾಸದ ಪುಟಗಳಿಂದ ಹಿಂದೆ ಸರಿದು ಬಿಕ್ಕಳಿಸಿ ಹೇಳುತ್ತೇವೆ. ನೂರಾರು ಜನರ ಅನ್ನದಾಸೋಹಕ್ಕೆ ಸಾಕ್ಷಿಯಾಗಿದ್ದ ಬೀಸುವ ಕಲ್ಲೊಂದು ತಿಪ್ಪೆಯಲ್ಲಿ ಬಿಕ್ಕಳಿಸಿ ಹೇಳುತ್ತಿದೆ. ದಾಹ ನೀಗಿಸಿದ 701 ಬಾವಿಗಳು ಇತಿಹಾಸವನ್ನೇ ಮರೆತಿವೆ. ಹುಡುಕಿದರೂ ಸಿಗದಂತೆ ಮರೆಯಾಗಿ ಬಿಕ್ಕಳಿಸಿ ಹೇಳುತ್ತೇವೆ. ಅದೆಷ್ಟು ಜಾತ್ರೆಗಳು ಮಾಡಿದರೂ ಬಿಕ್ಕಳಿಸಿ ಹೇಳುವುದು ನಿಂತಿಲ್ಲ ಕನಕಗಿರಿಯ ಸ್ಮಾರಕಗಳು. ಅವಕಾಶಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.